ನೀವು ಒಂದ್ಸಲ ಹೇಳಕ್ಕಾರ ಆಗ್ಲಿಲ್ಲ ಮರ ಗಣ ಮಾಡಿ ಹೇಳ್ಬೇಕಿತ್ತು ಒಂಚೂರು ಬೇಡ ಮರಯ್ಯ ಏನ್ ತಕ್ಕ ಸುಮ್ಮನೆ ಅಂತ ಭಾರತಕ್ ಬೇಜಾರು ಮಾಡ್ಕಿತ್ತಿದ್ರು ನೀ ಸ್ವಲ್ಪ ಸುಮ್ಮನೆ ಇರು ಮಾರತಿ ನಾನು ಹೇಳಷ್ಟು ಹೇಳಿನಪ್ಪ ಇನ್ನೆಷ್ಟು ಹೇಳಕ್ಕಾಗ್ತದೆ ನಾನಿರ್ಲಿ ಆ ಅನಿಲ್ ಹುಡ್ಗ ಎಷ್ಟು ಹೇಳ್ದ ಅವ ಅವನಿಗೆ ಸಾಧಾರಣ ವೆಹಿಕಲ್ ಬಗ್ಗೆ ಎಲ್ಲ ಗೊತ್ತಲ್ಲ ಹಳೆ ಟಿಲ್ಲರ್ ತಗೋಬೇಡಿ ಪಾಪಣ್ಣಣ್ಣ ರಿಪೇರಿಗೆ ಆತದೆ ಅಂತ ಹೇಳಿ ಬಹಳ ಥರದಲ್ಲಿ ಹೇಳಿ ನೋಡಿದ್ನಪ್ಪ ಏನು ಹೇಳಿದ್ರು ಅವ್ನು ಕೇಳೋಂಗೇ ಇಲ್ಲ ಅವ್ನು ಹೇಳೋದು ಒಂದೇಯ್ಯ ಎಂಥವ್ರು ಬಾಡಿಗೆ ಬಂದಾಗ ಖರ್ಚಿಗೆ ಆತದೆ ನಾ ಎಂಥರೂ ಮಾಡ್ಬೇಕು ದುಡ್ಡು ಮಾಡಬೇಕು ಅಂತೆಂತದ ಹೇಳ್ತಾನಪ್ಪ ಅದು ನಾನು ಇನ್ನು ಹೆಚ್ಚು ಹೇಳೋಣ ಅಂದರೆ ಕಡೆಗೆ ಗುಂಡಪಣ್ಣ ಇವ್ರ ಟಿಲ್ಲರಿಗೆ ಬಾಡಿಗೆ ಸಾಕಾಗಲ್ಲ ಅಂತಲೇ ಹೇಳ್ತಾ ಇದ್ದಾರೆ ಅಂದ್ಕೊಂಡ್ರೆ ಏನು ಗೊತ್ತಿಸ ಇಲ್ಲಿ ನಾನು ಅವ್ನು ಹೆಂಡ್ತಿ ಹಂಗಿದ್ದಳೆಯ ನಾನು ಅದಕ್ಕೆ ಜಾಸ್ತಿ ಹೇಳೋಕೆ ಹೋಗ್ಲ ಹೇಳಿನೇ ಅವರು ಭಾಳ ಹೇಳಕ್ಕೆ ಹೋಗ್ಲ

ಹಂಗೇ ಬ್ಯಾಂಕಲ್ಲಿ ಹಿಂಕಲ್ಲಿ ಎಲ್ಲರ ತಗೊಂಡಿದ್ರೆ ಜವಾಬ್ದಾರನೇ ಇರ್ತಿತ್ತು ಆಗನ ದುಡ್ಮೆ ಮಾಡಬೇಕು ದುಡ್ ಕಟ್ಟಬೇಕು ಅಂತ ಅವ್ ಮೊದಲೇ ಸ್ವಲ್ಪ ಸೋಂಬೇರಿ ಪಾಪಣ್ಣ ಇನ್ನ ಇವರ ಈಗ ದುಡ್ ಕೊಟ್ಟಿದ್ದ ಬಡ್ಡಿ ಗಿಡ್ಡಿ ಹಂಗೋ ಕೇಳಲ್ಲ ಅಂತ ಗೊತ್ತು ದುಡ್ ಕಟ್ಟಕೋ 우ದಾಸ್ನ ಮಾಡ್ತಾನೇನು ಆ ಹೆಂಟಿ ಮೊದಲೇ ಹಂಗಿದ್ದಳ ಹಂಗೋ ಹಿಂಗೋ ಊರ ಮನೆ ಒಳಗೆ ಮಕ ಕೇಡ್ಸ್ಕಿಬೇಕಾಗಿ ಬರ್ತದೇನ ಯಾಂತ ಮಾಡುತ್ತಾನೆನಪ್ಪ ಓ ನಾನು ಮಾತ್ರ ಹಂಗೇ ਗਿਆನ ಮಾಡ್ದೆ ನೋಡು ನಾನು ಕೂತಿದ್ದಂಗೆ ರಘು ವಿರಣ್ಣ ಹೇಳೆ ಬಿಟ್ರು ನಾನು ಇನ್ನು ಹೇಳಕತ್ತದೆ ಬೇಡ ಕೊಡ್ಬೇಡಿ ಅಂತ ಪಾಪಣ್ಣನಾರು ಏನು ಅನ್ಕೊಂಡಾಲಾ ಪಾಪಣ್ಣ ಹೇಳ್ತಾನೆ ಅನ್ಕೊಂಡೆ ಬೇಡ ನಾ ಎಲ್ಲರೂ ಬೇರೆ ಕಡೆ ನೋಡ್ತೀನಿ ಅಂತಾನೆ ಅನ್ಕೊಂಡೆ ಅವನು ಹೇಳ್ದಪ್ಪ ಮತ್ತೆ ನಾವು ಅಂತ ಹೇಳಕತ್ತದೆ ಈ ರಘು ವಿರಣ್ಣ ಮಾಡದು ಹಂಗೆ ಹಂಗೆ ಕೊಡದೆ ಆದ್ರೆ ಈಗ ಅನિલನ ಹತ್ರ ದುಡ್ಡಿಲ್ಲ ಅಂತ ಮಾಡಿರಾ ಅದಿಯಪ್ಪ ಒಂದೇನೋ 나 ಕಟಿಲ್ಲರ್ ತಗೊಂಡಷ್ಟು ದುಡ್ಡ ಅದೇ ಅನિલನ ಹತ್ರ ಹಾಗೇನಾರ ಬಿತ್ತ ನನ್ನ ನೋಡಿ ಎಂತದಾದ್ರೂ ಹುಡುಗ ಮಾತ್ರ ಬಹಳ ಬುದ್ಧಿವಂತ ಅದಿಯಪ್ಪ ಅದೇ ದುಡ್ಡದೆ ಅನಿಲ ಹತ್ರ ದುಡ್ಡದೆ ಅವೇನು ಒಂದು ಸುದ್ದಿ ಸುಲಾಕ್ ಹೇಳ ರಘುವೀರ್ ಕೊಡ್ತೀನಿ ಅಂದ್ರೆ ಈಗ ನನ್ನ ಹತ್ರ ಅದೇ ನೀವು ಕೊಡ್ಬೋದಿ ತಗೊಳ್ಳಿ ಅಂತ ಅವನ್ ಬಾಯಲ್ಲಿ ಬರ್ಲಾ ಅದೇ ಸಮ ಅವನಿಲ್ ಮಾಡಿದ್ದೆ ಸಮ ಹಂಗೆ ಇರ್ಬೇಕು ಯಾಕೆ

ಪಟಾಕಿಯಲ್ಲ ಇನ್ನೊಂದು ದಿವಸ ಎಲ್ಲ ನಮ್ಗೆ ಇಷ್ಟ ಎಲ್ಲ ದಿವಸ ರಜಾ ಕೊಡ್ತಾರ ಹೋಮ್ವರ್ಕ್ ಮಾಡ್ಕೊಳ್ಳೋದೆ ಸರಿ ಆಗ್ತದೆ ಗೇರ್ ಬೀಜನ ಒಂದು ನಾಲ್ಕು ಸುಟ್ಕೊಂಡು ನನ್ನ ಪಟಾಕಿಯನ್ನ ಗೇರ್ ಬೀಜನ ಹೌದು ಕತ್ತೀನಿ ಅವೇನು ಜಾಸ್ತಿ ಇಲ್ಲ ಅಮ್ಮ ಯಾವತ್ತಾರು ಗೋಡಂಬಿ ಇದು ಮಾಡಕ್ಕೆ ಬೇಕು ಅಂತದೇನ ನಾವು ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಬೀಜ ತತ್ತೀನಿ ಯಾರ್ದಾರು ಪಾಲಲ್ಲಿ ಕೆಟ್ಕೊ ಬಂದರೆ ಯಾರೇನು ಮಾಡೋಕ್ಕಾಗಲ್ಲ ಅವ್ರ ಪಾಲಿಂದ ಯಾವುದು ಅಂತಲೇ ತಿಳ್ಕೊಬೇಕು ಮತ್ತೆ ಅದಕ್ಕೆ ಜಗಳ ಮಾಡಂಗಿಲ್ಲ ಒಬ್ಬ ಬೀಜ ಹೇಳಿನ ಹೂನ ಹೂನ ಮರಯ್ಯ ನೀವು ಹೋಗಿ ತಾಪ ಹೋಗಿ

ಚಳಿ ಅಂದ್ರೆ ಚಳಿ ಅಲ್ಲಾನೆ ಎಂತ ಮಾಡೋದ್ ಮತ್ತೆ ಬರೆಯೋದೆಲ್ಲ ಬರದ ಆಗಿದೆ ಅಲ್ಲೂ ಒಲೆ ಮುಂದ್ ಕೂತ್ರೆ ಏನ್ ಚೆನ್ನಾಗತ್ತ ಗೊತ್ತಾ ಗುಬ್ಬಿ ಅರ್ಧ ಹೊರೆ ಚಕ್ಕೆ ಖಾಲಿ ಮಾಡಿದೆ ಚಕ್ಕೆ ಹಾಕ್ಬೇಡ ಹಾಕ್ಬೇಡ ಅಂದಂಗ ಹುರಿದು ಹೋದ್ಮೇಲೆ ಯಾರಿಗ ಗೊತ್ತಾಗ್ತದೆ ಅಂದದೆ ಹಾಕಿದೆ ಅಲ್ಲ ಕೊಯ್ಲಿಗೆ ಅಂತ ಚಕ್ಕೆ ಬಡ್ದಿಟ್ಟಿದ್ದ ಹಂಗಾರೆ ಬತ್ತಾರ ನಿನ್ನ ಅಪ್ಪ ಬತ್ತಾರ ಓ ಅಷ್ಟು ಅಂತ ಪಟಾಕಿ ಗೇರ್ ಬೀಜನ ಅವು ಸೊನೆಗಿನಿ ಇರ ಕಣ್ಣಿಗೆ ಹಾರಕ್ಕದವ ಮರಯ್ಯ ನಾನೇ ಯಾವ ಥರ ಪುರ್ಸತ್ತಾಗ ಸುಟ್ಟು ಕೊಟ್ಟಾರು ಕೊಡ್ತಿದ್ದೆ ಅಲ್ಲ ಕಣ ಗುಂಡಣ್ಣ ಪಟಾಕಿಯನ್ನು ಬಿಚ್ಚ ನಂಗೆ ನಿಂಗೆ ಸಣ್ಣ ಸಣ್ಣ ನೋವು ಕೊಟ್ಟು ಅವ್ನು ದೊಡ್ಡ ಇಟ್ಕೊಂಡಿದ್ದಲ್ಲ ನಾ ನಂಗೆ ಗೊತ್ತಾಯ್ತು ಅಂತ ಮಾಡಿದೆ ಮತ್ತೆ ಸುಮ್ಮನೆ ಅದ್ಕೊಂಡು ಇದು ಅಂತ ಹೇಳಿ ಕೇಳಿಲ್ಲ ಬೇಜಾರತ್ತ ಗೊತ್ತಾ ನಿಂಗೂ ಸಣ್ಣವನೇ ಕೊಟ್ಟಿದ್ದು ನಂಗೂ ಸಣ್ಣವನೇ ಕೊಟ್ಟಿದ್ದು ಅವ್ನ ಮಾತ್ರ ದೊಡ್ಡ ದೊಡ್ಡ ಇಟ್ಕೊಂಡ ಹೌದು ಗುಬ್ಬಿ ನಾನು ನೋಡಿದೆ ಅದು ಹೇಳೋದು ಹೆಂಗೆ ಅಂತ ಸುಮ್ಮನೆ ಗಟ್ಟಿ ಹೇಳಿ ಬೇಡ ಮರಕ್ಕೆ ಈಗ ಬರುತ್ತದೆ ನಾನು ಪಟಾಕಿಯನ್ನ ಅಲ್ಲ ಪಟಾಕಿಯ ಒಂದು ಕೆಲಸ ಮಾಡ